beekeeping in a traditional manner. It is in the mud clay pot. You can ಅಡುಪಿರ ನಿಂಗೆ ಅಡಿ ನಾನು ಮೆಲ್ಲೆ ಅದನ್ನ ಹಾಂ ಇರುಪು ಬಂದಿತ್ತು ಡೈಲಿ ನೋಟಿತ್ತು ಕ್ಲೀನ್ ಮಾಡಿ ಓಕೆ ಅದರೊಟ್ಟಿ ಅಡ್ತಿತ್ತು ಬಿಟ್ಟಂಡಿ ಇದೀಕ ಗಂಡರಿ ಇಕ್ಕ ಮಳೆಯಲ್ಲಿಪ್ಪಲ್ಲ ಅದಂಗೆ ಹಂಗಕ್ಕೆ ಬಿಟ್ಟಂಡಿ ಕೆಲವು ಏನು ಮಾಡೋಣ ಸಕ್ಕರೆ ಕೊಡಪ್ಪ ನಾನು ಸಕ್ಕರೆ ಕೊಡಪ್ಪ ಹಂಗೆ ಅದೇ ಸಕ್ಕರೆ ಏನು ಕೊಡ್ಕೊಂಡೇವಲ್ಲ ಹಂಗೆ ಮಾಡೇವಲ್ಲ ಇಲ್ಲ ಕೆಲವು ಜನ ಹೊಡ್ತಿ ಫುಲ್ ಹೊಡ್ತರು ಈ ದುಡ್ಡು ಮಾಡೋಕೈತಿ ಅದನ್ನ ಬಯ್ಯ ಒಂದೊಂದು ಇಡ್ತಲ್ಲ ಹುಳು ಅದಂಗೆ ಸಕ್ಕರೆ ಕೊಡಪ್ಪ ಹಿಂಗೆ ಇಕ್ಕ ನಾನು ಹಂಗೆ ಬಿಟ್ಟೆ ಹಿಂಗೆ ತೇನು ಅಲ್ಲೇ ಉಂಟಾರಿ ಇಲ್ಲಾರ ದಂಡ ತಿಂಗಳ ಹೇಳ್ತಿದ್ದೆ ಯಾಕೆ ಇಚ್ಚಕ್ಕೂ ಹಿಂಗೆ ತಿಂದಿತ್ತು ಈ ಬರ್ತಾರಿಲ್ಲ ಅದಕ್ಕೆ ಮಳೆಯಲ್ಲಿ ಎಲ್ಲಿ ಪೋಪಾಗಪ್ಪಲ್ಲ ಇದೆಲ್ಲ ಕುರಿಂಜಿ ಮಧ್ಯಾಹ್ನ ಥ್ಯಾಂಕ್ ಯು ನಿಂಗೆ ಕಾಪಿ ಮಾಡಿಟ್ರೆ ಹಚ್ಚ ಬರಿಯಾ ಪಾಲು ಓ ಸೂಪರ್